ನಮಸ್ತೆ ಫ್ರೆಂಡ್ಸ್, ನಾವು ಹೆಂಗೆ ಅಂದ್ರೆ ಮೂವಿ ನೋಡ್ಕೊಂಡು ಬರ್ತೀವಿ, ಆಮೇಲೆ ಫ್ರೆಂಡ್ಸ್ ಹತ್ರ ಮಾತಾಡ್ಕೊಳ್ತೀವಿ, ಮಗ ಇವ್ರ ಬದಲು ಅವ್ರನ್ನ ಹಾಕೊಂಡು ಮಾಡಿದ್ರೆ ಇನ್ನೂ ಸೂಪರ್ ಆಗಿರ್ತಿತ್ತಲ್ವಾ ಅಂತ, ಆ ಡ್ಯಾನ್ಸ್ಗೆ ಇವನ್ನ, ಈ ಫೈಟ್ ಅಂಡ್ ಸ್ಟಂಟ್ಸ್ಗೆ ಅವನನ್ನ ಹಾಕೊಂಡಿದ್ರೆ, ಹೀಗೆ ಅನೇಕ ವಿಷಯಗಳನ್ನ ಮಾತಾಡ್ಕೊಳ್ಳೋದು ಸಾಮಾನ್ಯ. ಆದ್ರೆ ಇಲ್ಲಿ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆನೆ ಮತ್ತಷ್ಟು ಪಾತ್ರಧಾರಿಗಳು ಅದಾಗಲೇ ಚೇಂಜ್ ಆಗಿರ್ತಾರೆ. ಅದೇ ಇವತ್ತಿನ ನಮ್ಮ ಕಂಟೆಂಟ್. ಯಾರ್ಯಾರು ಈ ಪಾತ್ರಗಳನ್ನ ಮಿಸ್ ಮಾಡ್ಕೊಂಡ್ರು ಮತ್ತು ಯಾರ್ಯಾರ ಪಾಲಿಗೆ ಅದು ಸಿಕ್ತು, ಬನ್ನಿ ನೋಡೋಣ. ಹಾಗಾದ್ರೆ ಕನ್ನಡ ಸಿನಿಮಾದ ಎಲ್ಲಾ ಮಾಹಿತಿಗಳಿಗೆ ಟೆಲಿಗ್ರಾಮ್ ಅಲ್ಲಿ ಖಡಕ್ ಸಿನಿಮಾ ಗ್ರೂಪ್ಗೆ ಜಾಯ್ನ್ ಆಗಿ ಮತ್ತು ಕನ್ನಡದ ಒಳ್ಳೊಳ್ಳೆ ಶಾರ್ಟ್ ಫಿಲಂಗಳನ್ನ ನೋಡೋದಕ್ಕೆ ಖಡಕ್ ಚಾಯ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂಗಾರು ಮಳೆ, ಇಂದಿನ ದಿನಗಳಲ್ಲಿ ಹೇಗೆ KGF ಮೂವಿ ಟ್ರೆಂಡ್ ಆಗ್ತಿದೆಯೋ, 2006 ತೆರೆಕಂಡ ಮುಂಗಾರು ಮಳೆ ಕೂಡ ಕನ್ನಡ ಫಿಲಂ ಇಂಡಸ್ಟ್ರಿ ದಿಕ್ಕನ್ನ ಬದಲಿಸಿದ ಶಾಖೆ ಅಂತಾನೆ ಹೇಳಬಹುದು. ಜೊತೆಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ಯೋಗರಾಜ್ ಭಟ್ ರಂತಹ ನಟ ಹಾಗೂ ಡೈರೆಕ್ಟರ್ ಕಾಂಬಿನೇಷನ್ ನ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತು. ಆದ್ರೆ ಮುಂಗಾರು ಮಳೆಯ ಗಣೇಶ್ ಪಾತ್ರವನ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮಾಡಬೇಕಿತ್ತು. ಆದ್ರೆ ಅಂದಿನ ದಿನಗಳಲ್ಲಿ ಯೋಗರಾಜ್ ಭಟ್ ನಿರ್ದೇಶಿಸಿದ ರಂಗಾಎಸ್ಎಸ್ಎಲ್ಸಿ ಹಾಗೂ ಮಣಿ ಸಿನಿಮಾಗಳು ಕ್ಲಿಕ್ ಆಗದೇ ಇರೋ ಕಾರಣನೋ ಅಥವಾ ಪುನೀತ್ ಅವರು ಬೇರೆ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದ ಕಾರಣನೋ ಮುಂಗಾರು ಮಳೆ ಪುನೀತ್ರ ಕೈತಪ್ಪಿ ಹೋಯಿತು. ಆದ್ರೆ ನಂತರ ದಿನಗಳಲ್ಲಿ ಭಟ್ರು ಮತ್ತೆ ಪುನೀತ್ರ ಕಾಂಬಿನೇಷನ್ ಅಲ್ಲಿ ಬಂದಂತಹ ಪರಮಾತ್ಮ ಸಿನಿಮಾ ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸ್ತು. ಆದ್ರೆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಲಿಲ್ಲ ಅನ್ನೋ ಅಭಿಪ್ರಾಯ ಇದೆ. ಓಂ ಶಿವಣ್ಣ ಇಲ್ಲದೆ ಓಂ ಸಿನಿಮಾ ಹೆಂಗಿರ್ತಿತ್ತು ಅಂತ ಹಾಗೆ ಒಂದು ಥಾಟ್ ಬಂತು. ಈ ವಿಷಯನ ನಿಮ್ಗೆ ಹೇಳಲೇಬೇಕು. ಅದಾಗಲೇ ಉಪೇಂದ್ರದವರ ಉಷ್ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಅದರಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಅಭಿನಯಿಸಿದ ಕುಮಾರ್ ಗೋವಿಂದ್ ಅವರನ್ನ ಓಂ ಸಿನಿಮಾದ ಸತ್ಯಾ ಪಾತ್ರಕ್ಕೆ ನಿರ್ಧರಿಸಿದ್ರಂತೆ ಡೈರೆಕ್ಟರ್ ಉಪೇಂದ್ರ. ಆದರೆ ಕ್ಯಾರೆಕ್ಟರ್ ಅಂಡ್ ಸ್ಟೋರಿನ ಬಿಲ್ಡ್ ಮಾಡಬೇಕಾದ್ರೆ ಕುಮಾರ್ ಗೋವಿಂದ್ ಅವರಿಗಿಂತ ಹೆಚ್ಚಾಗಿ ಪಾತ್ರಕ್ಕೆ ಜೀವ ತುಂಬಲು ಬೇಕಾಗಿದ್ದರಿಂದ ಉಪೇಂದ್ರರವರು ಶಿವಣ್ಣನ ಫೈನಲ್ ಮಾಡಿದ್ರಂತೆ. ಶಿವಣ್ಣ ಅವರ ಇನ್ನೋಸೆಂಟ್ ಮತ್ತು ಮಾಸ್ ಲುಕ್ ಸತ್ಯನ ಪಾತ್ರಕ್ಕೆ ಮತ್ತಷ್ಟು ಜೀವ ತುಂಬುತ್ತೆ ಅನ್ನೋ ಬಲವಾದ ನಂಬಿಕೆ ಉಪೇಂದ್ರ ಅವರಿಗೆ ಇತ್ತು ಅನ್ನೋದನ್ನ ಇಂದಿನ ದಿನಗಳಲ್ಲಿ ಓಂ ಸಿನಿಮಾದ ಕ್ರೇಜ್ ನೋಡಿ ಹೇಳಬಹುದು. ಮೊನ್ನೆಯಷ್ಟೇ 25 ವರ್ಷಗಳನ್ನ ಪೂರೈಸಿದ ಓಂ ಇಂದಿಗೂ ಟ್ರೆಂಡ್ ಅಲ್ಲಿರೋ ಸಿನಿಮಾ ಅಂತಾನೆ ಹೇಳ್ಬೋದು. ಅಮೆರಿಕ ನಾಗತಿಹಳ್ಳಿ ಚಂದ್ರಶೇಖರ್ ರವರ ಬ್ಯೂಟಿಫುಲ್ ಮೂವಿಗಳಲ್ಲಿ ಅಮೆರಿಕ ಅಮೆರಿಕ ಕೂಡ ಒಂದು. 1995 ತೆರೆಕಂಡ ಈ ಸಿನಿಮಾದಲ್ಲಿ ರಮೇಶ್ ಅರವಿಂದ್, ಹೇಮಾ ಪಂಚಮುಖಿ ಹಾಗೂ ಅಕ್ಷಯ್ ಆನಂದ್ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಕರ್ನಾಟಕದ ಕರಾವಳಿ ಹಳ್ಳಿಯ 3 ಬಾಲ್ಯದ ಸ್ನೇಹಿತರು ನಂತರದ ದಿನಗಳಲ್ಲಿ ಅಮೆರಿಕಾದಲ್ಲಿ ನೆಲೆಸಿದ ಮೇಲೆ ಹೇಗೆ ತಿರುವು ಪಡ್ಕೊಳ್ಳುತ್ತೆ ಅನ್ನೋದೇ ಈ ಚಿತ್ರದ ಕಥಾಹಂದರ. ಆದ್ರೆ ಈ ಚಿತ್ರದಲ್ಲಿ 3 ಮುಖ್ಯ ಪಾತ್ರಗಳ ಪೈಕಿ ಅಕ್ಷಯ್ ಆನಂದ್ ಅಂದ್ರೆ ಶಶಾಂಕ್ ಪಾತ್ರವನ್ನ ಕಿಚ್ಚ ಸುದೀಪ್ ರವರು ನಿರ್ವಹಿಸಬೇಕಾಗಿತ್ತು. ಅದೇ ರೀತಿ ಅಮೆರಿಕ ಅಮೆರಿಕ ಅಲ್ಲದೆ ತಮಿಳಿನ ಜಿಗಿರ್ ತಾಂಡ, ತನಿ ಒರುವನ್, ಹಿಂದಿಯ TZH ಹೀಗೆ ಅನೇಕ ಮುಖ್ಯ ಪಾತ್ರಗಳನ್ನ ಮಿಸ್ ಮಾಡಿಕೊಂಡಿದ್ದಾರೆ. ಕೆಂಡ ಸಂಪಿಗೆ 2015 ಸುಕ್ಕಾ ಸೂರಿಯವರ ನಿರ್ದೇಶನದಲ್ಲಿ ಮೂಡಿ ಬಂದ ಸಿನಿಮಾ ಕೆಂಡ ಸಂಪಿಗೆ. ಈ ಸಿನಿಮಾದ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿರೋದು ವಿಕ್ಕಿ ವರುಣ್ ಹಾಗೂ ಮಾನವಿತಾ ಹರೀಶ್. ಮಾನವಿತಾ ಹರೀಶ್ ಅವರು ಮೊದಲ ಬಾರಿಗೆ ಪೂರ್ಣ ಪ್ರಮಾಣದ ಪಾತ್ರದಲ್ಲಿ ಕಾಣಿಸಿಕೊಂಡ್ರೆ ಇನ್ನು ವಿಕ್ಕಿ ವರುಣ್ ಅವರ ಮೊದಲ ಪ್ರಯತ್ನ ಇದಾಗಿತ್ತು. ಆದ್ರೆ ಸೂರ್ಯರವರು ಬರೆದ ಕೆಂಡ ಸಂಪಿಗೆಯ ಕತೆ ಇದಾಗಿರಲಿಲ್ಲವಂತೆ. ಯಾಕೆ ಅಂದ್ರೆ ಸೂರ್ಯವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಅಂತಾನೆ ಕತೆ ಬರೆದಿದ್ರಂತೆ. ಆದ್ರೆ ದರ್ಶನ್ ರ ಬ್ಯುಸಿ ಸ್ಕೆಡ್ಯೂಲ್ ಇಂದನೋ ಏನೋ ಸೂರ್ಯರವರಿಗೆ ಡೇಟ್ ಸಿಗಲಿಲ್ಲ. ಅದಕ್ಕಾಗಿ ವಿಕ್ಕಿ ವರುಣ್ ಅವರಿಗೆ ಸೆಟ್ ಆಗೋಗೆ ಕತೆನ ಚೇಂಜ್ ಮಾಡಿದ್ರಂತೆ. ರಂಗಿತರಂಗ ಮತ್ತೊಂದು ಅದ್ಭುತ ಮಿಸ್ಟ್ರಿ ಥ್ರಿಲ್ಲರ್ ಸಿನಿಮಾ ರಂಗಿತರಂಗ. ಅನೂಪ್ ಭಂಡಾರಿ ಅವರು ತಮ್ಮ ಚೊಚ್ಚಲ ನಿರ್ದೇಶನದ ಚಿತ್ರದಲ್ಲೇ ಸೂಪರ್ ಹಿಟ್ ಸಿನಿಮಾನ ಇಂಡಸ್ಟ್ರಿಗೆ ಕೊಟ್ರು. ಆದ್ರೆ ಈ ಸಿನಿಮಾದಲ್ಲಿ ನಟಿಸಿರುವ ಗೌತಮ್ ಪಾತ್ರದ ನಿರೂಪ್ ಭಂಡಾರಿ ಅವರ ಪಾತ್ರವನ್ನ ರಕ್ಷಿತ್ ಶೆಟ್ಟಿ ಅವರು ಮಾಡಬೇಕಿತ್ತಂತೆ. ಆದ್ರೆ ರಕ್ಷಿತ್ ಶೆಟ್ಟಿರವರು ಉಳಿದವರು ಕಂಡಂತೆ ಚಿತ್ರದ ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದ ಕಾರಣ ರಂಗಿತರಂಗದ ಭಾಗವಾಗುವುದಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಲೂಸಿಯಾ 2013 ಪವನ್ ಕುಮಾರ್ ನಿರ್ದೇಶನದಲ್ಲಿ ಮೂಡಿ ಬಂದ ಸೈಕಲಾಜಿಕಲ್ ಸಿನಿಮಾ ಲೂಸಿಯಾ. ಮುಖ್ಯ ಪಾತ್ರದಲ್ಲಿ ಸತೀಶ್ ನೀನಾಸಂ ಶ್ರುತಿ ಹರಿಹರನ್ ಕಾಣಿಸಿಕೊಂಡಿದ್ದಾರೆ. ಸತೀಶ್ ನೀನಾಸಂರ ನಿಕ್ಕಿ ಪಾತ್ರವನ್ನ ದೂದ್ ಪೇಡ ದಿಗಂತ್ ಮಾಡಬೇಕಿತ್ತಂತೆ. ಅದಾಗಲೇ ಪಂಚರಂಗಿ ಚಿತ್ರದಲ್ಲಿ ಪವನ್ ಕುಮಾರ್ ಹಾಗೂ ದಿಗಂತ್ ವರ್ಕ್ ಮಾಡಿದ್ರು ಮತ್ತು ಲೈಫ್ ಸ್ಟೈನಲ್ಲಿ ಕೂಡ ಪವನ್ ರವರು ದಿಗಂತ್ಗೆ ಆಕ್ಷನ್ ಕಟ್ ಹೇಳಿದ್ರು. ಹಾಗಾಗಿ ಪವನ್ರಿಗೆ ದಿಗಂತ್ ನಿಕ್ಕಿ ಪಾತ್ರವನ್ನ ಮಾಡಬೇಕಿತ್ತು. ಆದ್ರೆ ದಿಗಂತ್ರ ಶೂಟಿಂಗ್ ಸ್ಕೆಡ್ಯೂಲ್ ಮುಂಚೆನೆ ಬೇರೆ ಸಿನಿಮಾಗೆ ಕನ್ಫರ್ಮ್ ಆಗಿದ್ರಿಂದ ದಿಗಂತ್ರ ಬದಲಾಗಿ ನೀನಾಸಂ ಸತೀಶ್ ರನ್ನ ಸೆಲೆಕ್ಟ್ ಮಾಡಬೇಕಾಯ್ತು. ಅದೇನೇ ಇರಲಿ, ದಿಗಂತಿ ಪಾತ್ರವನ್ನ ಮಾಡಿದ್ರೆ ನೀನಾಸಂ ಸತೀಶ್ ಅಂತಹ ಅದ್ಭುತ ನಟ ಕನ್ನಡ ಚಿತ್ರರಂಗಕ್ಕೆ ಸಿಗ್ತಿರ್ಲಿಲ್ಲ. ಡ್ರಾಮಾ ಒಂದು ರೊಮ್ಯಾಂಟಿಕ್ ಕಾಮಿಡಿ ಅಂಡ್ ಥ್ರಿಲ್ಲರ್ ಮೂವಿ. 2012 ತೆರೆಕಂಡ ಈ ಚಿತ್ರದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಜೋಡಿಯಾಗಿ ರಾಧಿಕಾ ಪಂಡಿತ್ ಹಾಗೂ ನೀನಾಸಂ ಸತೀಶ್ ಜೋಡಿಯಾಗಿ ಸಿಂಧು ಲೋಕನಾಥ್ ನಟಿಸಿದ್ದಾರೆ. ಆದ್ರೆ ಭಟ್ರು ಲೂಸ್ ಮಾದ ಯೋಗಿ ಅವರನ್ನ ನೀನಾಸಂ ಸತೀಶ್ ಪಾತ್ರಕ್ಕೆ ಕೇಳಿದ್ರಂತೆ. ಲೂಸ್ ಮಾದ ಯೋಗಿರವರು ಬ್ಯುಸಿ ಸ್ಕೆಡ್ಯೂಲ್ ಇಂದಾಗಿ ಡ್ರಾಮಾದಲ್ಲಿ ನಾವು ಯೋಗಿ ಅವ್ರನ್ನ ನೋಡ್ಲಿಕ್ಕಾಗಿಲ್ಲ. ಬಜರಂಗಿ ಬಾಯ್ಜಾನ್ ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಚಿತ್ರದ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್. ಪ್ರೊಡ್ಯೂಸರ್ ಕನ್ನಡದವರು ಅಂದಮೇಲೆ ಪರಭಾಷಿಕರಿಂದ ಸಿನಿಮಾ ಮಾಡಕ್ಕಾಗತ್ತಾ? ಅದಕ್ಕೆ ರಾಕ್ಲೈನ್ ಅವರು ಈ ಚಿತ್ರಕ್ಕೆ ಪುನೀತ್ ಅವರನ್ನ ಫೈನಲ್ ಮಾಡಿದ್ರಂತೆ. ಆದ್ರೆ ಕಾರಣಾಂತರಗಳಿಂದ ಪುನೀತ್ ಈ ಸಿನಿಮಾನ ಮಾಡ್ಲಿಲ್ಲ ಅಂತ ಸುದ್ದಿ ಇದೆ.
ಜೊತೆ ಜೊತೆಯಲ್ಲಿ ಇದೊಂದು ಸೂಪರ್ ಹಿಟ್ ಲವ್ ಕಮ್ ಫ್ಯಾಮಿಲಿ ಸ್ಟೋರಿ. ಈ ಮೂವಿ ದಿನಕರ್ ದುದೀಪ್ ಅವರು ಡೈರೆಕ್ಟ್ ಮಾಡಿದ್ದು ಮತ್ತೆ ಇದರಲ್ಲಿ ನಮ್ಮ ಸಿಲಿಯಲ್ಲಿಯ ವಿಠಲ್ ರಾವ್ ರವಿಶಂಕರ್ ಅವರನ್ನ ಆಯ್ಕೆ ಮಾಡಿದ್ರಂತೆ. ಆದ್ರೆ ಅವರು ಸಿಲಿಯಲ್ಲಿಯಲ್ಲಿ ತುಂಬಾ ಬ್ಯುಸಿ ಇದ್ದ ಕಾರಣ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಆಗಿಲ್ಲ. ಆ ಚಾನ್ಸ್ ನಂತರ ನೆನಪಿನಲ್ಲಿ ಪ್ರೇಮ್ ಅವರಿಗೆ ಸಿಕ್ತು. ಪ್ರೇಮ್ ಲವ್ಲಿ ಸ್ಟಾರ್ ಆದ್ರು. ನಾಗರ ಹಾವು ಮೆರ್ರಿ ಸಪ್ಪನ್ನೋ ಕೆರಾಣಿಕ ಬಾಯ್ ಆಗಿತ್ತು. ಏಯ್ ಬುಲ್ ಬುಲ್ ಮಾತಾಡಕ್ಕಿಲ್ವಾ? ನಮ್ ರೆಬಲ್ ಸ್ಟಾರ್ ಈ ಪಾತ್ರದಲ್ಲಿ ಕಾಣಿಸ್ಕೊಂಡಿರಲಿಲ್ಲ ಅಂದ್ರೆ ನಮಗೆ ಕನ್ವಲ್ಲಾರೇ ಸಿಕ್ತಿರಲಿಲ್ಲ. ಆದ್ರೆ ಇಲ್ಲಿ ಈ ಪಾತ್ರಕ್ಕೆ ಮತ್ತೊಬ್ಬರಿಗೆ ಅವಕಾಶ ಸಿಕ್ತಿತ್ತಂತೆ. ಅವರೇ ರಜನಿಕಾಂತ್. ಅಬ್ಬಾ ಇಬ್ರು ಎಂತ ನಟಭಯಂಕರರು ಅಲ್ವಾ. ಕಂಪ್ಲೀಟ್ ಮೂವಿಯಲ್ಲಿ ಕೇವಲ ಒಂದೆರಡು ಸೀನ್ಗಳಲ್ಲಿ ಮಾತ್ರ ಕಾಣಿಸ್ಕೊಂಡ್ರು ಕನ್ನಡ ಸಿನಿಮಿಸ್ಕರಲ್ಲಿ ಪ್ರಭಾವ ಬೀರಿದ್ದು ಮಾತ್ರ ನಮ್ಮ ಮುಂದಿನ ಪೀಳಿಗೆಗೂ ಇರುತ್ತೆ ಅಂತ ಕಣ್ಣು ಮುಚ್ಕೊಂಡು ಹೇಳ್ಬೋದು. ಗಾಳಿಪಟಾಟು ಯೋಗರಾಜ್ ಭಟ್ರ ಮತ್ತೊಂದು ಮೋಸ್ಟ್ ವೇಟಿಂಗ್ ಸಿನಿಮಾ ಗಾಳಿಪಟಾಟು. ಈಗಾಗಲೇ ಗಾಳಿಪಟ ಮೂವಿ ಮೂಲಕ ಸೂಪರ್ ಹಿಟ್ ಸಿನಿಮಾ ನೀಡಿರೋ ಭಟ್ರು ಮತ್ತೊಮ್ಮೆ ಗಾಳಿಪಟ ಟೂ ಜೊತೆ ಬರ್ತಿದ್ದಾರೆ. ಗಾಳಿಪಟದಲ್ಲಿ ಗಣೇಶ್, ದಿಗಂತ್ ಹಾಗೂ ರಾಜೇಶ್ ಕೃಷ್ಣನ್ ಇದ್ರು. ಮೊದಲಿಗೆ ಹೊಸ ಕ್ಯಾಸ್ಟ್ ಹಾಕಿ ಸಿನಿಮಾನ ಅನೌನ್ಸ್ ಮಾಡಿದ್ರು. ರಿಷಿ, ಪವನ್ ಹಾಗೂ ಶರಣ್ ರನ್ನ ಆಯ್ಕೆ ಮಾಡಿದ್ರು ಅಂಡ್ ಫೋಟೋಶೂಟ್ ಕೂಡ ಮಾಡಿಸಿದ್ರು. ಕಾರಣಾಂತರಗಳಿಂದ ಮತ್ತೆ ಕಾಸ್ಟಿಂಗ್ ಚೇಂಜ್ ಆಯ್ತು. ಈಗ ಅವರ ಜಾಗಕ್ಕೆ ಮತ್ತೊಮ್ಮೆ ಗಣೇಶ್ ಮತ್ತು ದಿಗಂತ್ ನ ಹಾಕಿದ್ದಾರೆ ಅಂಡ್ ಲೂಸಿಯಾ ಪವನ್ ಕುಮಾರ್ ಅವರು ರಾಜೇಶ್ ಕೃಷ್ಣರ ಬದಲು ಅಭಿನಯಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಪಾತ್ರ ಕಳ್ಕೊಳ್ಳೋದು ಒಂದ್ ರೀತಿ ಕ್ರಿಕೆಟ್ ಮ್ಯಾಚ್ ಅಲ್ಲಿ 99 ರನ್ಸ್ ಮಾಡಿ ಒಂದ್ ರನ್ ಇಂದ ಸೆಂಚುರಿ ಮಿಸ್ ಆಯ್ತು ಅಂದ್ರಲ್ಲ ಹಾಗೆ. ಅವಕಾಶ ಕೈ ತಪ್ಪಿದ ಮೇಲೆ ಮುಂದಿನ ದಿನಗಳಲ್ಲಿ ಅದರ ಸಕ್ಸಸ್ ಮಾತ್ರ ನೋಡೋ ಅವಕಾಶ ಸಿಗುತ್ತೆ, ಹೊರತು ಅದನ್ನ ಅನುಭವಿಸೋದಕ್ಕೆ ಸಿಗಲ್ಲ. ಸೈನಿಂಗ್ ಆಫ್ ಮನು. ಇದೇ ತರ ಕನ್ನಡ ಸಿನಿ ಸುದ್ದಿಗಳಿಗೆ ಕಡಕ್ ಸಿನಿಮಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ, ಯಾಕಂದ್ರೆ ಕನ್ನಡಿಗರನ್ನ ಕನ್ನಡಿಗರೇ ಬೆಳೆಸಬೇಕು.